ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಿ UKI ಚಾನಲ್. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಗೇಮ್ ಸ್ಟಾರ್ಟ್ ಮಾಡುವ. ಈಗ ನೋಡಿ, ಈ ಕಾಯಿನೆಲ್ಲ ಹಿಡಿಬೇಕಾಗುತ್ತೆ. ನೋಡ್ರಿ, ಯಾರು ಬೇಕು. ನಿಮಗೆ ಇಷ್ಟ ಆಗಿರುವ ಯಾವುದೇ ಗೇಮ್ ಆದರೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ, ಹಾಗೆ ನನ್ನ ಗೇಮಿಂಗ್ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರ ಮೂಲಕ ಹೋಗುವ 2x. ಇದೇನು ಚಿಕಾಗೋ, ಅಮೇರಿಕಾದಲ್ಲಿ ಸ್ವಾಮಿ ವಿವೇಕಾನಂದರು ಭಾಷಣ ಮಾಡಿದ್ದು ಚಿಕಾಗೋ ಎಂಬ ಪ್ಲೇಸಲ್ಲಿ. ನನ್ನ ಸಹೋದರ ಸಹೋದರಿಯರೇ ಅಂತ ಹೇಳಿದ್ದು. ಈಗ ನೋಡುವ, ಹೆಚ್ಚು ಸಿಗುತ್ತಾ ನೋಡುವ. ಕಾಯಿನ್ಸನ್ನೆಲ್ಲ ಸಿಕ್ಕಿದ ಕಾಯಿನ್ಸನ್ನೆಲ್ಲ ಹಿಡಿತಾ ಹೋಗುವ. ಎಷ್ಟಾಗುತ್ತೆ ಅಷ್ಟು ಕಾಯಿನ್ಸನ್ನು ಹಿಡಿಯುವ. ಹೆಚ್ಚು ಸಿಕ್ತು. ಇದೇನು 2x ಹಿಡಿಯುವ. ಪೊಲೀಸ್ ಬಂದ. ತಾಗಿದ ತಕ್ಷಣ ಬರ್ತಾನೆ ಪೊಲೀಸ್. ಸ್ವಲ್ಪ ತಾಗಿದ್ರೆ ಸಾಕು, ಬರ್ತಾನೆ. ಇದೇನು ಕ್ವಶನ್ ಮಾರ್ಕ್? ಅಂದರೆ ಎಂತ? ಐ ಮಿಸ್. ಇದೇನು 2x. ಇನ್ನೊಮ್ಮೆ ಐ ಸಿಗುತ್ತಾ ನೋಡುವ. ಇದೇನು ಕ್ವಶನ್ ಮಾರ್ಕ್ ಅಂದರೆ ಎಂತ? ಐ ಸಿಕ್ತು. ಎಸ್. ಈಗ ಸಿ ಸಿಗುತ್ತಾ ನೋಡುವ. ಸಿ. ಕಾಯಿನ್ಸನ್ನೆಲ್ಲ ಹಿಡಿತಾ ಹೋಗುವ. ಇಲ್ಲೇನುಂಟು? ಸಿ ಸಿಕ್ತು. ಇದರ ಮುಖಾಂತರ ಹೋಗುವ. ಎಸ್, ಅಯಸ್ಕಾಂತ ಸಿಕ್ತು. ಈಗ ಕಾಯಿನ್ಸನ್ನೆಲ್ಲ ಹಿಡಿಬೇಕಂತನಿಲ್ಲ, ಆರಾಮ್ಸೆ ಕಾಯಿನ್ಸ್ ಎಲ್ಲ ತನ್ನಷ್ಟಕ್ಕೆ ಬರುತ್ತೆ. ಎ ಸಿಕ್ತು. ಈಗ ಜಿ ಮತ್ತು ಓ ಸಿಕ್ಕರೆ ಚಿಕಾಗೋ ಆಗುತ್ತೆ. ಚಿಕಾಗೋ ಕಂಪ್ಲೀಟ್. ನೋಡುವ, ಜಿ ಸಿಗುತ್ತಾ ನೋಡುವ. ಜಿ ಸಿಕ್ತು. ಎಸ್. ಇನ್ನು ಓ ಒಂದು ಸಿಕ್ಕಿದ್ರೆ ಚಿಕಾಗೋ ಕಂಪ್ಲೀಟ್. ಎಸ್. ಓ ಸಿಗುತ್ತಾ ನೋಡುವ. ಕಾಯಿನ್ಸ್. ಓ ಮಿಸ್ ಆಯಿತು. ಇದೇನು ಗಿಫ್ಟ್ ಬಾಕ್ಸ್? ಹಿಡಿಯುವ. ಏನಿದೆ ನೋಡುವ. ಆಮೇಲೆ ನೋಡುವ, ಇಲ್ಲಿ ಸಿಗುತ್ತೆ. ಓ ಸಿಗಲಿ. ಎಸ್. ಓ ಚಿಕಾಗೋ ಕಂಪ್ಲೀಟ್. ಎಸ್. ಇನ್ನು ಆರಾಮ್ಸೆ ನೋಡುವ, ಎಷ್ಟು ಹೋಗ್ಲಿಕ್ಕಾಗುತ್ತೆ ಅಷ್ಟು ಹೋಗುವ. ನೋಡುವ, ಈ ಅಯಸ್ಕಾಂತ ಸಿಕ್ತು. ಈ ಅಯಸ್ಕಾಂತದಿಂದ ಕಾಯಿನ್ಸ್ ಹಿಡಿಬೇಕಂತನಿಲ್ಲ. ಗೇಮ್ ಬಿಗಿನ್ ಮಾಡಿದಂತ ಈಗ ಎಷ್ಟು ಸ್ಪೀಡ್ ಆಗಿದೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಸ್ಕೇಟಿಂಗ್ ಬೋರ್ಡ್ ಇದ್ದರೆ ತಾಗಿದ್ರು ಕೂಡ ಪುನಃ ಬರ್ಬೋದು, ಅದೊಂದು ಒಳ್ಳೆಯದು. ನೋಡುವ, ಕಾಯಿನ್ಸ್ ಎಲ್ಲ ಹಿಡಿತಾ ಹೋಗುವ. ನೋಡಿ, ಸ್ಕೇಟಿಂಗ್ ಬೋರ್ಡ್ ಇದ್ದರೆ ಆರಾಮ್ಸೆ. ನೋಡುವ, 50,000 ಜಾಸ್ತಿ ಆಗ್ಬೋದು. ನೋಡುವ, ಎಷ್ಟಾಗುತ್ತೆ ಅಷ್ಟು ಇದೇನು ಕ್ವಶನ್ ಮಾರ್ಕ್? ಕಾಯಿನ್ಸ್ ಎಲ್ಲ ಹಿಡಿತಾ ಹೋಗುವ. ಕಾಯಿನ್ಸ್ ಎಲ್ಲ ಹಿಡಿಯುವ. ಎಷ್ಟಾಯ್ತು? 50,000 ಆಯಿತು. ಬೂಟ್ಸ್ ಸಿಕ್ತು. ನೋಡಿ, ಇದರಿಂದ ಹೇಗೆ ಹಾರ್ಬೋದು ಅಂದರೆ ನೋಡಿ
ಹೇಗೆ ಹಾರ್ಬೋದು, ಎಷ್ಟು ಮೇಲೆ ಹಾರ್ಬೋದು ಬೋರ್ಡ್ಸಿಂದ. ಇದರಲ್ಲಿ ಹೋಗುವ, ಯಾವ ಟ್ರೈನು ಬರಲ್ಲ, ಏನು ಬರಲ್ಲ. ಇದರಲ್ಲಿ ಹೋದರೆ ಕಾಯಿನ್ಸ್ ಮಾತ್ರ ಸುಮಾರು ಸಿಗ್ತದೆ. $900, 1,000 ಮಾಡುವ. ಕಾಯಿನ್ಸ್ ಹೆಚ್ಚೆ ಮಾಡುವ. 60,000 ಆಯಿತು. ಎಸ್, ಒಂದು 89,000 ಮಾಡುವ, ಓಡುವ. ಎಸ್, ಈ ಕಾಯಿನ್ಸ್ ಎಲ್ಲ ಹಿಡಿತಾ ಹೋಗುವ. ಎಸ್, ಪುನಃ ಸಿಕ್ತು. ಎಸ್, ಇದು ಸಿಕ್ಕಿದೆ ಆರಾಮ್ಸೆ. ಕಾಯಿನ್ಸ್ ಅಂತೂ ಸಿಗ್ತಾ ಹೋಗ್ತದೆ, ಹೆಚ್ಚು ಕಾಯಿನ್ಸ್ ಸಿಗ್ತಾ ಹೋಗ್ತದೆ. ಕಾಯಿನ್ಸ್ ಸಿಕ್ಕಿದಷ್ಟು ಲಾಭ. ಈ ಕಾಯಿನ್ಸ್ ಇದರಲ್ಲಿ ಎಸ್ಕಂತ ಸಿಕ್ಕಿದ್ರೆ ಜಾಲಿ. ಮೂರು ಕಡೆ ಹೋಗ್ಲಿಕ್ಕೆ ಕಷ್ಟ ಅಲ್ಲ. ಆ ಬೋಟ್ ಸಿಕ್ತು. ಎಸ್, ನೋಡಿ ಹೇಗೆ ಹಾರ್ಬೋದು ಟ್ರೈನ್ ಮೇಲೆ. ನೋಡಿ ನೋಡಿ, ಸ್ಕೇಟಿಂಗ್ ಬೋರ್ಡ್ ಇಡಬೇಕು. ನೋಡಿ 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 ಹೇಗೆ ಹಾರ್ಬೋದು. ನೋಡಿ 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 ನೋಡಿ, ಸ್ಕೇಟಿಂಗ್ ಬೋರ್ಡ್ ಇದ್ದರೆ ತಾಗಿದ್ರು ಕೂಡ ಪುನಃ ಬರ್ಬೋದು. ಪುನಃ ಇಸ್ಕೊಂತ ಈಗ ಸಿಕ್ಕಿದ ಕಾಯಿನ್ಸ್ ತುಂಬ ಉಂಟು ಇಲ್ಲಿ. ಇಂಥ ಜಾಗದಲ್ಲಿ ಸಿಗಬೇಕು ಕಾಯಿನ್ಸ್ ಅಂತೂ ಫುಲ್. ಕಾಯಿನ್ಸ್ ಸಿಕ್ಕಿದಾಗ ಒಂದು ಜಾಲಿ ಬೇರೆ. ಕಾಯಿನ್ಸ್ ಅಂತೂ ಬಹಳ ಜಾಸ್ತಿ ಉಂಟು ಇಲ್ಲಿ. ಪುನಃ ಇಸ್ಕೊಂತ ಸಿಕ್ತು. ಇಲ್ಲಿ ಒಂದೊಂದೇ, ಇದನ್ನಾದರೂ ಹಿಡಿಬೋದು. ಇದು ಕಷ್ಟ ಇಲ್ಲ. ಈಗ ಮೇಲಿದ್ರೆ ಅಷ್ಟೇ. ಐದು ಗೋಲಿ. ಇಲ್ಲಿ ಅದು ಸುಮಾರು ಕಾಯಿನ್ಸ್. ಗಿಫ್ಟ್ ಬಾಕ್ಸ್ ಇದನ್ನು ಹಿಡಿಯುವ. ಎಸ್, ಇದರಲ್ಲಿ ಏನುಂಟ ಆಮೇಲೆ ನೋಡುವ. ಓ ಸತ್ತ. ಓ, ಗಿಫ್ಟ್ ಬಾಕ್ಸ್ ಓಪನ್ ಮಾಡುವ. ಓ, ಇದು ಸಿಕ್ತು. ಇನ್ನೊಂದು ಗಿಫ್ಟ್. ಇದರಲ್ಲಿ ಏನಿದೆ? 200 ರೂಪಾಯಿ.